प्रिय विद्यार्थी ना हिंदी तरगत डॉक्टर बेसरहली रामण्ण बरदीव गांधी पाठव गमनस्ता प्रथम पी यू सी साहित्य संचल प्रथम गद्य गांधी गांधी अर्ध भाग मदल ना गमन उंत भाग ना गमन अवंतुद्ध गांधीजी अवंत पाठद हिन्दे हिंदी तरगत गमन स्वातंत्र होराटली सक्रिय पात्र वह भारत राष्ट्रपित अंत हंत महात्मा गांधीजी इंदी युवजनती अथ इंदी दृष्टिकोन इको ना गमनता हे प्रसटे गमन और सरल बदक इवतु जन यहाँ वो विचार इको बेर विचारधारे अदान गमनस्तार हिन्ले इको डॉक्टर बेसरहली रामण्ण बल्लकेरे अवंत हल्ली सणदीवंत मगु गांधी अवंत मगुव कारण कथेन हसरीव अथवा विचार ना गमनस्त उंत भाग ना गमन हूग मत ती इबू जन बेगे ओतार अगर सूर्योदयिंत मोदलने आस्पत्र मुंभगली हम कूतारे यारू सह कड़े कण्यू सह नोड़ मूल बिंदर आंत सदर्भली यारू नम नोड़ता मगु सिटी एद आ डॉक्टर मेजन मुदे हम निंतकोताने निंत सदर्भली नो नोवे अथवा नन रीत अनारोग्य नोड़ी सर अंत आ मगु आ वैद्यर मुझे हम नि सदर्भली रोष इबूद अथवा किलो नोवी रोष वो कड़े मत कित बड़तन रोष मत कड़ेर हिन्ले इको आ मगु अदे सीटने वैद्यर मुझे हाँ ना गमु सरकारी आस्पत्र सदर्भ आ वैद्यर मुझे हम मगु निंतकोलते निंतमे मुझे ऐन ना इन मुझे गमन हूग तलगे मुदे चाची नन के कायले नोड़ी साेड़ निम्म तम्मय्य कोप मे नोड़ी स्वामी इवनोबे नन के गंडु मग अंत हेंगसोब्बळु गोरगरेद वैद्याधिकारी तन मुदे व्यक्तियु तनते मनुष्य वर्ग के सेरदू ज्ञापक के बंतु अथवा वैद्यरवे अनुकंपद हृदय इतु नेनपो ऐनू कथयो वी ताई मगन मेले करुणे बंद कवन निगन हाँ सदर्भदे ना गमनता हे रोषद मगु यार नोड़ता तड़कन मेल वैद्यर मेजन मुझे हम दौड़ डाक्टर मुझे हम निंतने निंतमे इलेक ओडकोगी मगु हि आ डॉक्टर मुझे हेतने नन के वो तलगै मुझे चाचाने बलगै मुझे चाची हेतने नन के कायदे नोड़ी सार अंत आ वैद्यर मुझे हम कई सातने कई चाचे आ ताई नोड़को मुझे बरतने बंद हेल्ता निम्ब दम्मय्य अंतमे निम्हे दम्मय्य अंत कोपे इवनबे नन के गंड मग अंतर गंड मग अंत इवनबे ना कुलद ज्योतिया बेगसो नहीं इवन बिट्रेनारूंत हिन्ले आ ताई आ वैद्यर मत भिन्न मोड़ता सदर्भ अभी एदर आते इवनबे नन के गंड मगानी आ गांधी ताई आ वैद्यर मुझे आ हंगसु ओर केस अल्ली अंत सदर्भली वैद्याधिकारी ते व्यक्ति न्यक्ति अंदर ना नोड़ता व्यक्ति नानो व्यक्ति नन मुझे निंत व्यक्ति अवंत कल्पने बंद अथवा सब मनुष्य वर्ग के सेरदन अवंत अनुकंप बंदु अंतर मतलब नान वैद्यर नन के रीत अनुकंप बे अवंत वैद्यक अन्सबूंत नमल हेतर या वैद्य अवंत सामान्यवा पद अल याक्रे साक्षात नारायणी अवंत अद्यवंत सुभाषित साधे पाठ हिन्ले को नमो नमो यमेने यले वैद्य राजने यमन हिरी सोदर यमन बीरवन प्राणोन नी हिवे कांचन या सुभाषित बनवा सदर्भली हेतर वैद्यो नारायण हर वैद्यर नारायण के समन पदव ना गमनस्ते को पाठदल को सुभाषित को नमो नमो एमेने वैद्य राजने वैद्य राजने नमो नमो एन याक्रे यमन हिरी सोदर याकंद्रे यम जीवन तक हे हर यमन वीर प्राणन वैद्य अवंतु यमन हिरी सोदर अंत हेतार
ಅವನು ಹಿರಿಯ ಅಣ್ಣ ಇವನು ಅಂತಿದ್ದಾನೆ. ಯಾಕಂದ್ರೆ ಯಮನು ಹೀರುವನು ಪ್ರಾಣವನು, ಯಮ ಪ್ರಾಣವನ್ನು ಹೀರಿದ್ರೆ ನೀನು ಹೀರ್ಬೇಕು ಕಾಂಚನವನ್ನ. ಕಾಂಚನ ಅಂದ್ರೆ ದುಡ್ಡು, ಹಣ. ಹಾಗಾದ್ರೆ ಯಮ ಪ್ರಾಣ ತಗೊಂಡಿದ್ರೆ ನೀ ಹಣ ಹೀರ್ತಿಯಲ್ಲ ಅಂತ ತಿಳ್ಕೊಂಡು ಹೇಳಿ ಕೆಲವೊಂದು ಸುಭಾಷಿತವನ್ನು ಬಳಸ್ತಾರೆ. ಅದು ಒಂದು ಕಡೆ ಆಗಿರುವಂತಹ ಹಿನ್ನೆಲೆ ದೃಷ್ಟಿಕೋನ ಇಟ್ಕೊಂಡು ನಾವು ನೋಡ್ತೀವಿ, ಅದು ಬೇರೆ ಪ್ರಶ್ನೆ. ಆದರೆ ಮತ್ತೊಂದು ವೈದ್ಯನು ನಾರಾಯಣ ಹಾಡಿ, ಹಾಗಾದ್ರೆ ವೈದ್ಯನೇ ನಾರಾಯಣನಿಗೆ ಸಮನಾಗಿರುವಂಥದ್ದು ಅಂದ್ರೆ ಅವನು ಪ್ರಾಣ ಕೊಡ್ತಾನೆ, ವೈದ್ಯನು ನಮಗೆ ಪ್ರಾಣ ಕೊಡ್ತಾನೆ. ಹಂಗಾಗಿ ಅವನು ನಾರಾಯಣಿಗೆ ಸಮಾಧಿಯಾಗಿರುವಂತಹ ಒಂದು ಸಮವಾಗಿರುವಂತಹ ಪದರೂಪವಾಗಿ ನಾವು ಅದನ್ನು ಗಮನಿಸ್ತೀವಿ ಅಂತ ಹೇಳಿ. ಹಾಗಾದ್ರೆ ಇಲ್ಲಿ ವೈದ್ಯಾಧಿಕಾರಿ ಮುಂದೆ ಹೋಗಿರುವಂತಹ ಗಾಂಧಿಯನ್ನ ಗಮನಿಸಿರುವಂತಹ ಒಬ್ಬ ವೈದ್ಯ ಏನ್ ಹೇಳಬಹುದು ಅನ್ನುವಂತಹ ಒಂದು ಕಲ್ಪನೆ ಇಲ್ಲಿ ಲೇಖಕರು ಬರೀತಾ ಇರುವಂತಹದ್ರಲ್ಲಿ ಅಲ್ಲಿ ಹೋಗಿ ಇಬ್ರು ಸಹ ನಿಂತ್ಕೋತಾರೆ. ವೈದ್ಯರ ಮುಂದೆ ಹೋಗಿರುವಂತಹ ಸಂದರ್ಭದಲ್ಲಿ ಈ ಮಗುವನ್ನ ಆ ತಾಯಿಯನ್ನ ನೋಡಿರುವಂತಹ ವೈದ್ಯನಿಗೆ ಎಲ್ಲ ಒಂದು ಕಡೆ ಅನಿಸ್ತದೆ, ನನ್ನಲ್ಲಿ ಇವರು ಸಹ ಮುಂದಿಂತವರು ಮನುಷ್ಯರನ್ನು ತಿಳ್ಕೊಂಡು ಇರ್ಬೋದು, ಅದು ವೈದ್ಯನಾದವನಿಗೆ ಅನುಕಂಪ ಬೇಕು ಅನ್ನುವಂಥದ್ದು ಇರಬಹುದು. ಎರಡರ ಒಂದು ಹಿನ್ನೆಲೆ ಇಟ್ಕೊಂಡು ಅವನು ಗಮನಿಸೋದು. ಆದರೆ ಅವನು ಕೊನೆಯದಾಗಿರುವಂಥದ್ದು ಅವನ ಹೃದಯದಲ್ಲಿ ಇದು ಇರುವುದರಿಂದ ಅವನು ಯಾಕಂದ್ರೆ ಏನೋ ಒಂದು ಮಾತು ಒಂದು ನೆನಪಾಯಿತು. ಬಟ್ ಏನೋ ಒಂದು ನೆನಪಾಯಿತು ಅಂದ್ರೆ ನನ್ನ ನಿಂತವರು ಮನುಷ್ಯನ ಅನ್ನೋದರ ನೆನಪಾಗಿರ್ಬೋದು, ಇಲ್ಲ ವೈದ್ಯದಾನವನಿಗೆ ಅನುಕಂಪ ಅನ್ನುವಂಥದ್ದು ಬೇಕಂದ್ರೆ ಯಾರೋ ರೋಗಿ ಬಂದ್ರೆ ಅವನಿಗೆ ಯಾವ ರೀತಿ ಮಾತಾಡಿಸ್ಬೇಕು ಅನ್ನುವಂಥ ಅನುಕಂಪ ಅದ್ರ ಬೇಕಲ್ಲ. ಹಾಗಾಗಿ ಎರಡರಲ್ಲಿ ಯಾವುದೋ ಒಂದು ಜ್ಞಾಪಕ ಬಂದು ಏನು ಅವ್ರಿಗೆ ಹೇಳ್ತಾರೆ, ಒಟ್ಟಿನಲ್ಲಿ ಆ ತಾಯಿ ಮತ್ತು ಮಗನ ಮೇಲೆ ಆ ವೈದ್ಯರಿಗೆ ಕರುಣೆ ಬರ್ತದೆ. ಕರುಣೆ ಬಂದು ಹೇಳ್ತಾನೆ ಅಂದ್ರೆ ಇವನು ನಿನ್ನ ಮಗನೇ ನಮ್ಮ. ಹಾಗಾದ್ರೆ ಇಲ್ಲಿ ತಡಕ್ಕನೆ ಎದ್ದು ಓಡ್ಕೊಂಡು ಬಂದು ನನ್ನ ಮುಂದೆ ನಿಂತು ಬಿಟ್ಟಾನಲ್ಲ, ನೋಡ್ರಿ ನನ್ಗೆ ಏನೋ ಆಗಿತ್ತು ಅಂತ ಹೇಳ್ತಾನಲ್ಲ, ಇವನು ನಿಜವಾಗಿ ನಿನ್ನ ಮಗ ಏನು ಅನ್ನುವಂತಹ ಮಾತಲ್ಲಿ ಆ ವೈದ್ಯರು ಅವರು ಆ ತಾಯಿಯನ್ನ ಪ್ರಶ್ನಿಸ್ತಾ ಇರುವಂತಹ ಒಂದು ಸಂದರ್ಭ ಅಲ್ಲಿ ಆಗ್ತದೆ. ಅಂತ ಒಂದು ಸಂದರ್ಭದಲ್ಲಿ ಆ ತಾಯಿಯ ಉತ್ತರ ಹೇಳ್ತಾರೆ, ಹ್ಞೂ ಸ್ವಾಮಿ ದೇವರಾಣಿಗು, ಇವನ ಹೆಸರೇನಮ್ಮ? ಗಾಂಧಿ ಸ್ವಾಮಿ. ಹಾಗಾದ್ರೆ ಆ ತಾಯಿಗೆ ತಾಯಿ ಮತ್ತು ಆ ವೈದ್ಯರ ನಡುವಿನ ಸಂವಾದ ಈಗ ನಡೀತಾ ಇರ್ತದೆ, ಅವರಿಬ್ಬರ ನಡುವಿನ ಮಾತುಗಳು ನಡೀತಾ ಇರ್ತದೆ. ಹಂಗಾದ್ರಲ್ಲಿ ಆ ವೈದ್ಯರು ಕೇಳ್ತಾರೆ, ಇವನು ನಿನ್ನ ಮಗನೇನಮ್ಮ ಅಂತಿಕೊಂಡು ಕೇಳಿದಾಗ ಅವಾಗ ಆ ತಾಯಿ ಹೇಳ್ತಾರೆ, ಹ್ಞೂ ಸ್ವಾಮಿ ದೇವರಾಣಿಗೂ, ಹೌದು ಸ್ವಾಮಿ ದೇವರಾಣಿಗೂ ಇವನು ನನ್ನ ಮಗನೇ ಅಂತಿಕೊಂಡು. ನೋಡಿ ಹಳ್ಳಿ ವಾತಾವರಣ ಇದೆಲ್ಲ, ಹಳ್ಳಿ ವಾತಾವರಣದಲ್ಲಿ ಒಂದು ತಾಂತ್ರಿಕ ಪದಗಳನ್ನ ಇಲ್ಲಿ ಗಮನಿಸ್ತಾ ಹೋಗ್ತೀವಿ. ಜೊತೆಗೆ ಇಲ್ಲಿ ಅಂದ್ರೆ ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯಕ್ಕೂ ಸಹ ದೇವರಾಣಿ ಹಾಕುವಂಥದ್ದು ಇರಬಹುದು, ಅಥವಾ ಆ ಜನರಿಗೆ ಹಳ್ಳಿಯ ಭಾಷೆಯ ಒಂದು ವೈವಿಧ್ಯವನ್ನು ಹನ್ನೆರಡು ಪ್ರೊಫೆಸರ್ಗಳಿ ರಾಮಣ್ಣವರು ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಹೋಗ್ತಾರೆ. ಯಾಕಂದ್ರೆ ಹಳ್ಳಿಯ ಪದಗಳ ಒಂದು ವೈಶಿಷ್ಟ್ಯವನ್ನು ಇಟ್ಕೊಂಡು ಇಲ್ಲಿ ಲೇಖಕರು ಬರೆದಿರುವಂಥದ್ದು ನಿಜವಾಗಿರುವಂತಹ ಒಂದು ವಿಶೇಷವಾಗಿರುವಂತಹ ಪಾಠವಾಗಿ ಇದನ್ನು ಗಮನಿಸ್ತೀವಿ ಅನ್ನುವಂಥ. ಹಾಗಾದ್ರೆ ಹ್ಞೂ ಸ್ವಾಮಿ ದೇವರಾಣಿ ಗುರು ನನ್ನ ಮಗನೇ ಅಂತಿಕೊಂಡು ಆ ತಾಯಿ ಹೇಳ್ತಾ ಇರುವಂತಹ ಮಾತು. ಅವಾಗ ಆ ವೈದ್ಯರು ಮತ್ತೆ ಅದೇ ತಾಯಿಯನ್ನ ಮರು ಪ್ರಶ್ನಿಸ್ತಾರೆ ಅಂದ್ರೆ ಇವನ ಹೆಸರೇನಮ್ಮ? ಹಾಗಾದ್ರೆ ಇವನ ಹೆಸರೇನು ಅಂತ ಸಹಜವಾಗಿರುವಂತಹ. ಯಾಕಂದ್ರೆ ಸಣ್ಣ ಮಕ್ಕಳು ವೈದ್ಯರ ಕಡೆ ಹೋದಾಗ ವೈದ್ಯರು ನೋಡಿ ಕೆಲವೊಂದು ಮಕ್ಕಳು ಹೆದರ್ತಾರೆ ಅಂತ ಹೇಳಿ ವೈದ್ಯರು ಬೇರೆ ಬೇರೆ ಆಗಿರುವಂತಹ ಹಿನ್ನೆಲೆ ಕೂಡ ಮಕ್ಕಳನ್ನ ಕೇಳ್ತಾರಲ್ಲ, ಹಾಗೆ ಇವನು ಸಹ ಒಂದು ವಿಚಾರ ಇಟ್ಟುಕೊಂಡು ಅವರ ಪರಿಸರವನ್ನು ಏನಿದೆ ಅಥವಾ ಅವರ ಹಿನ್ನೆಲೆ ಏನಿದೆ ಅಂತ ತಿಳ್ಕೊಂಡು ತಿಳ್ಕೊಳ್ಬೇಕು ಅಂತ ಹೇಳ್ಕೊಂಡು ಹೇಳಿ ಅವರು ಎಲ್ಲ ಒಂದ್ ಕಡೆ ಕೆಲವೊಂದು ಪ್ರಶ್ನೆಗಳನ್ನು ಮಾಡ್ತಾ ಆ ಒಂದು ಮಗುವನ್ನು ನೋಡ್ಬೇಕು ಅನ್ನುವಂಥ ಹಿನ್ನೆಲೆ ಇಟ್ಕೊಂಡೆ ಅವನು ನಿನ್ನ ಮಗನ ಹೆಸರೇನಪ್ಪ ಅಂತ ತಿಳ್ಕೊಂಡು ಕೇಳ್ತಾರೆ. ಅವಾಗ ಗಾಂಧಿ ಸ್ವಾಮಿ, ಹಾಗಾದ್ರೆ ನನ್ನ ಮಗನ ಹೆಸರೇನು? ಗಾಂಧಿ ಸ್ವಾಮಿ ಅಂತ ಗಾಂಧಿ ಅಂತ ತಿಳ್ಕೊಂಡು ಹೇಳ್ತಾರೆ. ಆದ್ರೆ ಆಗಿ ಆ ವೈದ್ಯರನ್ನ ಸ್ವಾಮಿ ಅನ್ನುವಂಥ ಒಂದು ಸಂಬೋಧನೆ ಇಟ್ಕೊಂಡು ಅದ ಆ ಸ್ವಾಮಿ ಅನ್ನುವಂಥ ಒಂದು ಹೆಸರು ಇಟ್ಕೊಂಡು ಕರೀತಾ ಇರುವಂತಂದ್ರೆ ದೊಡ್ಡವರಿಗೆ ಒಂದು ರೀತಿಯಾಗಿರುವಂತಹ ಗೌರವ ಕೊಡಬೇಕು ಅಂತಿಕೊಂಡು ಸ್ವಾಮಿ ಅನ್ನುವಂಥ ಪದವನ್ನು ಸರ್ವೇ ಸಾಮಾನ್ಯವಾಗಿ ಅಂದರೆ ಮಂಡ್ಯದ ಭಾಷೆ ಸ್ವಾಮಿ ಅನ್ನುವಂಥ ಸಹಜವಾಗಿ ಅಲ್ಲಿ ಭಾಷೆ ಬರ್ತದೆ. ಹಾಗಾಗಿ ಮಂಡ್ಯ ಭಾಷೆ ರೂಪವನ್ನು ಇಟ್ಕೊಂಡು ಇಲ್ಲಿ ಬಳಸ್ಕೊಂಡು ಇವ್ರು ಬರೀತಾರೆ. ಹಾಗಾಗಿ ಸ್ವಾಮಿ ಅನ್ನುವಂಥ ಒಂದು ಗೌರವಾರ್ಥಕವಾಗಿ ಪದವನ್ನು ಬಳಸ್ಕೊಂಡು ಅವನು ನನ್ನ ಮಗನ ಹೆಸರು ಗಾಂಧಿ ಅಂತಿಕೊಂಡು ಹೇಳಿ ಆ ವೈದ್ಯರಿಗೆ ಆ ತಾಯಿ ಕೇಳ್ತಾ ಇರುವಂಥದ್ದು ಆಗ್ತದೆ. ಎಂಥ ಸಂದರ್ಭದಲ್ಲಿ ಏನಮ್ಮ ಹುಡುಗಾಟಕ್ಕೆ ನಾನು ಇವನ ಕಿವಿಗಳು ಗಾಂಧಿಗೆ ಇದ್ದಂತಿವೆ ಅಂದ್ರೆ ಇವನ್ನ ಸಾಕ್ಷಾತ್ ಗಾಂಧಿ ಅಂತ ತಿಳ್ಕೊಂಡು ಬಿಟ್ರ? ಹಾಗಾದ್ರೆ ವೈದ್ಯರಿಗೆ ಒಂದು ರೀತಿ ಪ್ರಶ್ನೆ ಕೊಡುತ್ತದೆ, ಅಥವಾ ಆ ತಾಯಿಗೆ ಪ್ರಶ್ನೆ ಮಾಡ್ತೇನಂದ್ರೆ ಏನಮ್ಮ ಹುಡುಗಾಟಕ್ಕೆ ನಾನು ಹುಡುಗಾಟಕ್ಕೆ ಕಿವಿಗಳು ನೋಡಿದ್ರೆ ಗಾಂಧಿ ಕಿವಿಗಳು ಇದ್ದಂತಿದ್ದಾವೆ ಅಂತ ತಿಳ್ಕೊಂಡು ನಾನು ನೋಡಿದ್ರೆ? ಯಾಕಂದ್ರೆ ಮಗು ಕೇಳ್ತಾರ, ನೋಡಿ ಸ್ವಾಮಿ ನನ್ಗೆ ಸ್ವಲ್ಪ ನೋಡ್ರಿ ಅಂತ ಹೇಳಿದಾಗ ಸ್ವಲ್ಪ ಬಹಳಷ್ಟು ನೋಡ್ಬಿಟ್ಟೇನಿ, ಯಾಕಂದ್ರೆ ಹೊಟ್ಟೆ ಕೈಕಾಲು ಸಣ್ಣ ಹೊಟ್ಟೆ ಡುಬ್ಬ ಕೈಕಾಲು ಸಣ್ಣ ಹೊಟ್ಟೆ ದುಬ್ಬನ ಇದೆ ಅಂತ ತಿಳ್ಕೊಂಡಿದೆ, ಅಥವಾ ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಂಗಿದಾವೆ ಅಂತ ತಿಳ್ಕೊಂಡು ವೈದ್ಯರು ಹೇಳಿದ್ರಲ್ಲ. ಹಾಗಾಗಿ ಇದನ್ನೇ ವಿಚಾರ ಇಟ್ಕೊಂಡು ಇಲ್ಲಿ ಹೇಳ್ತಾರಂದ್ರೆ ನಾನು ಹುಡುಗಾಟಕ್ಕೆ ಇವನು ಕಿವಿಗಳನ್ನ ನೋಡ್ಕೊಂಡು ಗಾಂಧಿ ಕಿವಿಗಳು ಇದ್ದಂಗಿದಾವೆ ಅಂತ ತಿಳ್ಕೊಂಡು ನಾವು ಹುಡುಗಾಟ ಮಾಡಿದ್ರೆ ಇವನನ್ನೇ ಸಾಕ್ಷಾತ್ ಗಾಂಧಿ ಅಂತ ತಿಳ್ಕೊಂಡು ತಿಳ್ಕೊಂಡು ಬಿಟ್ರ ನೀವು ಅಂತ ತಿಳ್ಕೊಂಡು ಹೇಳಿ ಆ ವೈದ್ಯರು ಆ ತಾಯಿನ ಪ್ರಶ್ನಿಸ್ತಾಳೆ ಅನ್ನುವಂಥದ್ದು. ಅವಾಗ ತಾಯಿಯ ಮತ್ತೊಂದು ಅನುಕಂಪದ ಉತ್ತರಗಳನ್ನು ನೋಡ್ರಿ ಅಲ್ಲಿ ಏನಂದ್ರೆ, ಇಲ್ಲ ಸ್ವಾಮಿ ಸುಳ್ಳು ಹೇಳಿದ್ರೆ ನನ್ನಾಗೆ ಹುಳ ಬೆಳ್ಳಿ ಸೇದು ನನ್ನಾಗೆ ಇವನ ಹೆಸರು ಗಾಂಧಿ ಅಂತ ತಾಯಿ ಎಷ್ಟು ಒಂದು ಹಿನ್ನೆಲೆ ಇಟ್ಕೊಂಡು ಹೇಳ್ತಾಳಂದ್ರೆ ಏನಿದೆ ಅಂತ ತಿಳ್ಕೊಂಡು, ಇಲ್ಲ ಸ್ವಾಮಿ ಸುಳ್ಳು ಹೇಳಿದ್ರೆ ನನ್ನ ನಾಲ್ಗೆ ಹುಳ ಬೆಳ್ಳಿ, ಏನಾದ್ರು ಸುಳ್ಳು ಮಾತಾಡಿದ್ರೆ ನನ್ನ ನಾಲ್ಗೆ ಮೇಲೆ ಹುಳ ಬೆಳ್ಳಿ ಅಂತ ತಿಳ್ಕೊಂಡು ಹೇಳ್ತಾಳ ತಾಯಿ. ತಂದೆ ಆಗಿರುವಂತಹ ಒಂದು ಅಂದ್ರೆ ನಾನು ಹೇಳ್ತಾ ಇರೋದು ಸತ್ಯ ಅಂತ ಹೇಳುವಂಥದ್ದು ಒಂದು ದೃಢತೆ ಅನ್ನುವಂಥ ಒಂದು ಹಿನ್ನೆಲೆ ಇಟ್ಕೊಂಡು
ಕೂಡ ತಾಯಿ ಮಾತಾಡುವಂತ ಮಾತು ಅಂದ್ರೆ ನಿಮ್ತಾವ ಅದಕ್ಕೆ ಹೇಳ್ಕೊಂಡು ನನ್ನ ನಾಲಿಗೆ ಸೇದು ಹೋಗಲಿ ಅಂತ ನನಗೆ ಸೇದು ಹೋಗಲಿ ಅಂದ್ರೆ ನಾನು ಮಾತಾಡಕ್ಕೆ ಬರೋದಂತದ್ದು ಸೇ ಅದೇನು ಹಾಳಾಗೋಲಿ ಅನ್ನುವಂತ ಒಂದು ಹಿನ್ನೆಲೆ ಹೇಳ್ತಾಳೆ. ಜೊತೆಗೆ ನನ್ನಾನೆಗೂ ನನ್ನಾನೆಗೂ ಸಹ ಏನಂದ್ರೆ ಅವನ ಹೆಸರು ಅಥವಾ ಇವನ ಹೆಸರು ಗಾಂಧಿನಿ ಅಂತ ಅಂದ್ರೆ ಗಾಂಧಿನಿ ಅವನ ಹೆಸರು ಅಂತ ಹೇಳಿ ಹೇಳ್ತಾಳೆ. ಅವಾಗ ಹೇಳ್ತಾರೆ ಅವಾಗ ಮತ್ತೆ ಮಗು ಮಧ್ಯಪ್ರವೇಶ ಮಾಡ್ತದೆ. ಗಾಂಧಿ ಹೇಳ್ತಾರೆ ಅಂದ್ರೆ ನನ್ನ ಹೆಸರು ದೇವರ ಸತ್ಯವಾಗಲು ಸಹ ಗಾಂಧಿ ಮಹಾತ್ಮ ಗಾಂಧಿ ಅಂತ ಹುಡುಗ ಧೈರ್ಯವಾಗಿ ದೃಢ ನಿಲುವಿನಿಂದ ಹೇಗೆ ನೋಡಿದ. ಯಾಕಂದ್ರೆ ಮತ್ತು ತಾಯಿ ಹೇಳುವಂತ ಮಾತು ಎಲ್ಲೊಂದ್ ಕಡೆ ಸಂಕೋಚ ಆಗಿರುವಂತಹ ವೈದ್ಯರನ್ನ ಮತ್ತು ದಿಟ್ಟಿಸಿ ನೋಡ್ತಾ ಇರುವಂತ ಸಂದರ್ಭದಲ್ಲಿ ಮತ್ತು ಮಗು ನಡುವೆ ಪ್ರವೇಶ ಮಾಡ್ಕೊಂಡು ಮತ್ತೆ ಹೇಳ್ತಾರೆ ಅಂದ್ರೆ ನನ್ನ ಹೆಸರು ದೇವರ ಸತ್ಯವಾಗಲು ಸಹ ಮಹಾತ್ಮ ಗಾಂಧಿ ಅಂತ ದೇವರ ಸತ್ಯವಾಗಲು ಹೇಳ್ತಾ ಇದ್ದೇನೆ. ಅಂದ್ರೆ ತನ್ನ ಸತ್ಯವಾಗ್ಲೇ ಅಲ್ಲ, ಯಾಕಂದ್ರೆ ನನ್ನಾನೆ ಅಂತಕೊಂಡು ತಾಯಿ ಬಳಸಿದಾಗಿಬಿಟ್ಟು ವೈದ್ಯರು ಮತ್ತು ನನ್ನನ್ನು ದಿಟ್ಟಿಸಿ ನೋಡ್ತಾ ಇರ್ಬೇಕಾದ್ರೆ ನನ್ನಾನೆ ಬಿಟ್ಟು ಬಿಡ್ತೀನಪ್ಪ ದೇವರ ಸತ್ಯವಾಗಲು ಅಂದ್ರೆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾನಂದ್ರೆ ನನ್ನ ಹೆಸರು ಮಹಾತ್ಮ ಗಾಂಧೀಜಿ ಅಂತ ಅಂತಿಕೊಂಡು ಹೇಳ್ತಾನೆ. ಧೈರ್ಯವಾಗಿ ಮತ್ತು ದೃಢ ನಿಲುವು, ಯಾಕಂದ್ರೆ ಕಳ್ಳತನಲ್ಲ, ಇದ್ದಿದ್ದ ಹೆಸರನ್ನ ಹೇಳ್ಬೇಕಾದ್ರೆ ಅದು ಅದರಲ್ಲಿ ಏನೋ ಅದಕ್ಕೆ ಸಂಕೋಚ ಇರಲಿಲ್ಲ. ಹಾಗಾಗಿ ಅದು ದೇವರ ಸತ್ಯವಾಗಲು ಅಂತ ಹೇಳ್ತಾನೆ. ದೃಢ ನಿಲುವಿನಿಂದ ಹೇಳುವಂಥದ್ದು ಅಲ್ಲಿ ಆಗ್ತದೆ ಅನ್ನುವಂಥದ್ದು ಗಾಂಧಿ ಅಂತ. ಅವಾಗ ಮತ್ತು ನೇಟೇಶ್ವರ ಬಿಟ್ಟು ವೈದ್ಯರು ಹೇಳ್ತಾರೆ ಗಾಂಧಿ ಅಂತಿಕೊಂಡು ಹೇಳ್ತಾರೆ. ಹಾಗಿರುವಂತಹದಲ್ಲಿ ಮತ್ತೆ ಮುಂದೆ ಹೋಗ್ತಾ ಇರುವಂತಂದ್ರೆ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋದ. ಅವನ ವೈದ್ಯಕೀಯ ಜೀವನದಲ್ಲಿ ಈವರೆಗಿನ ಅವಧಿಯಲ್ಲಿ ಈ ರೀತಿಯ ಕಾಕತಾಳಿಯ ನ್ಯಾಯವನ್ನು ಅವನು ಕಂಡಿರಲಿಲ್ಲ, ಕೇಳಿಯೂ ಇರಲಿಲ್ಲ. ತನ್ನ ಜೀವಿತದಲ್ಲಿ ಒದಗಿ ಬಂದ ಈ ಘಟನೆ ತೀರಾ ಅಪರೂಪ ಎನಿಸಿ ಇದನ್ನು ತನ್ನ ಸಹೋದ್ಯೋಗಿಗಳೊಂದಿಗೆ ಪಾಲು ಮಾಡಿಕೊಳ್ಳಲು ಜವಾನನ್ನು ಜೋರಾಗಿ ಕರೆದು ಹೇಳಿದ. ನೋಡು ನಾಯ್ಡು, ನರಸಿಂಹಮೂರ್ತಿ, ಸರಸಮ್ಮ ಇವರು ಬೇಗನೆ ನಾನು ಬರ ಹೇಳಿದೆ ಅಂತ ಕೂಗಯ್ಯ ಎಂದು ಬಂದು ಎಲ್ಲರೂ ಬಂದರು. ವೈದ್ಯಾಧಿಕಾರಿ ಹೇಳಿದ್ದನ್ನು ಕೇಳಿ ಕಿಸಕ್ಕನೆ ನಕ್ಕು ಬಿಟ್ಟರು. ಅದರಲ್ಲೂ ಈಗ ತಾನೇ ಕುಟುಂಬ ಯೋಜನೆ ವಿಸ್ತರಣಾಧಿಕಾರಿಯಾಗಿ ಕೆಲಸಕ್ಕೆ ಸೇರಿದ ನರಸಿಂಹಮೂರ್ತಿ ತಾವು ಇದನ್ನು ನಂಬುವುದಿಲ್ಲ ಎನ್ನುವಂತೆ ಕಿಸಕ್ಕನೆ ನಕ್ಕ. ವೈದ್ಯಾಧಿಕಾರಿಗೆ ಸ್ವಲ್ಪ ಕೋಪ ಕೆರಳಿ ಬೇಕಾದರೆ ನೀವ ಅವನನ್ನೇ ಕೇಳ್ರಿ ಎಂದ. ನರಸಿಂಹಮೂರ್ತಿ ವೈದ್ಯಾಧಿಕಾರಿಯ ಕುರ್ಚಿನ ಮೇಲೆ ಗೋಡೆಗೆ ತೂಗು ಹಾಕಿರುವ ಫೋಟೋ ಒಂದನ್ನು ತೋರಿಸಿ ಕೇಳಿದ. ಲೋಹುಗ ಫೋಟೋ ಯಾರದಯ್ಯ? ಹಾಗಾದ್ರೆ ಇಲ್ಲಿ ಮತ್ತೆ ನೋಡುವ. ಹಾಗಾದ್ರೆ ವೈದ್ಯಾಧಿಕಾರಿಗೆ ಒಂದು ಬೆಪ್ಪಾಗಿ ಓಡ್ತಾನೆ. ಅಂದ್ರೆ ಮಗುಗೆ ಹೇಳುವಂತಹ ಮಾತು ದೇವರ ಸತ್ಯವಾಗಲು ನನ್ನ ಹೆಸರು ಮಹಾತ್ಮ ಗಾಂಧೀಜಿ ಅನ್ನುವಂತ ಒಂದು ಮಾತನ್ನು ಕೇಳುವಂತ ವೈದ್ಯರಿಗೆ ಎಲ್ಲೋ ಒಂದ್ ಕಡೆ ಇರುವಂಥದ್ದು ನಮ್ಮ ಭಾಷೆ ಅಂದ್ರೆ ಶಾಖೆ ಹೊಡೆದಂಗೆ ಅವನಿಗೆ ಆಗ್ತದೆ ಅಂತ. ಆದರೂ ಸಹ ಅವನ ವೈದ್ಯಕೀಯ ಜೀವನದಲ್ಲಿ ಈವರೆಗೆ ಅಂತ ಯಾವುದೇ ಆಗಿರುವಂತಹ ಘಟನೆಯನ್ನು ಅವನು ಕೇಳಿರೋದಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವನಿಗೆ ಅನಿಸಿರ್ತದೆ ಅನ್ನುವಂತಂದ್ರೆ ಇಂತಹ ಒಂದು ಕಾಕತಾಳಿಯ ನ್ಯಾಯ ಅಂದ್ರೆ ತನ್ನ ಜೀವನದಲ್ಲಿ ಬಂದಿರುವಂತಹ ಈ ಒಂದು ಕಾಕತಾಳಿಯ ನ್ಯಾಯವನ್ನ ಅವನು ಎಲ್ಲೋ ಒಂದ್ ಕಡೆ ವಿಚಾರವನ್ನ ಮಾಡ್ತಾ ಹೋಗ್ತಾನೆ ಅನ್ನುವಂಥದ್ದು ಕೇಳಿಯೂ ಇರಲಿಲ್ಲ. ಹಾಗಾದ್ರೆ ಮಹಾತ್ಮ ಗಾಂಧೀಜಿ ಅನ್ನುವಂಥ ಹೆಸರನ್ನು ಇಟ್ಟಿರುವಂತಹ ಮಗು ಬಂದದ್ದು ಈ ರೀತಿಯಾಗಿರುವಂತಹ ಅವನ ಕಿವಿಗಳು ಗಾಂಧಿ ಕಿವಿಯಂಗಿರುವಂಥದ್ದಿರ್ಬೋದು ಅಥವಾ ಆ ಒಂದು ಬಡಕಲ ದೇಹವನ್ನು ನೋಡಿಕೊಂಡು ಅವನ ಹೆಸರು ಗಾಂಧಿ ಅಂತಕೊಂಡು ಹೇಳುವಂಥದ್ದು ಈ ರೀತಿಯಾಗಿರುವಂಥ ಒಂದು ನ್ಯಾಯ ಯಾವ ಜೀವನದಲ್ಲಿ ಅವನು ಬಂದಿಲ್ಲ ಮತ್ತು ಯಾವುದೋ ಒಂದು ಕಡೆ ಇದು ವಿಶೇಷವಾಗಿ ಅವನಿಗೆ ಕಂಡಿರ್ತಾ ಇರುವಂಥದ್ದನ್ನು ಅವನು ಹೇಳ್ತಾನೆ ಅನ್ನೋದು. ಜೊತೆಗೆ ತನ್ನ ಜೀವಿತದಲ್ಲಿ ಬಂದಿರುವಂಥ ಈ ಒಂದು ಘಟನೆ ಬಹಳ ತೀರವಾಗಿರುವಂತಹ ಒಂದು ಅಪರೂಪದ ಘಟನೆ ಇದು ಅಂತ ಹೇಳಿ ತನ್ನ ಸಹೋದ್ಯೋಗಿಗಳ ಜೊತೆಗೆ ಇದನ್ನು ಪಾಲು ಮಾಡಿಕೊಂಡು ಎಲ್ಲರೂ ನಂಬಬೇಕು ಅನ್ನುವಂಥ ಒಂದು ಮಾತು ಅವನಿಗೆ ಅನಿಸಿರಬಹುದು ಅನ್ನುವಂಥದ್ದು. ಹಾಗಾಗಿ ಜೋರಾಗಿ ಅಲ್ಲಿರುವಂಥ ಒಬ್ಬ ಜವಾನನ್ನ ಅಲ್ಲಿ ಹೊರಗಿರುವಂಥ ಒಬ್ಬ ಜವಾನನ್ನ ಕರೆದು ಅವನು ಜೋರಾಗಿ ಹೇಳ್ತಾನೆ, ಅವನಿಗೆ ಕರೆದು ಹೇಳ್ತಾನೆ ಏನಂತಿಕೊಂಡು ಹೇಳಿದ್ರೆ ನೋಡು ನಾಯ್ಡು, ನರಸಿಂಹಮೂರ್ತಿ ಮತ್ತು ಸರಸಮ್ಮ ಇವರನ್ನೇ ಬೇಗನೆ ಬರ ಹೇಳ್ತೀಯ, ನಾನು ಬರ ಹೇಳ್ತೀನಿ ಅಂತಿಕೊಂಡು ಹೇಳು. ಹಾಗಾದ್ರೆ ಹೋಗಿ ಅವರೆಲ್ಲರೂ ಕೂಗಯ್ಯ ಅಂತಿಕೊಂಡು ಹೇಳ್ತಾರೆ. ಅವಾಗ ಅವನು ಹೊರಗೋಗಿ ಎಲ್ಲರಿಗೂ ಕೂಗ್ತಾನೆ ಅನ್ನುವಂಥದ್ದು. ಕೂಗಿದ ಕೂಡಲೇ ಅಲ್ಲಿ ಎಲ್ಲರೂ ಸಹ ಬಂದರು. ಹಾಗಾದ್ರೆ ಅಲ್ಲಿರುವಂಥವ್ರೆಲ್ಲರೂ ಒಳಗೆ ಬರ್ತಾರೆ ಅನ್ನುವಂಥದ್ದು ಬಂದ ಕೂಡಲೇ ವೈದ್ಯಾಧಿಕಾರಿ ಹೇಳಿದ್ದನ್ನು ಕೇಳಿ ಕಿಸಕ್ಕನೆ ನಕ್ಕು ಬಿಟ್ಟರು. ಹಾಗಾದ್ರೆ ವೈದ್ಯಾಧಿಕಾರಿ ಹೇಳ್ತಾ ನಾವು ಬಂದ ಕೂಡಲೇ ನೋಡ್ರಯ್ಯ ನಿಮ್ಮ ಹೆಸರು ಮಹಾತ್ಮ ಗಾಂಧಿ ಅಂತಿಕೊಂಡು ಹೇಳ್ತಾನೆ. ಹೇಳಿದ ಕೂಡಲೇ ಇವರಲ್ಲೂ ಸಹ ಕಿಸಕ್ಕನೆ ನಕ್ಕು ಬಿಡ್ತಾರೆ ಅನ್ನುವಂಥದ್ದು. ಹಾಗಿರ್ಬೇಕಾದ್ರೆ ಮತ್ತೊಂದು ಏನಂದ್ರೆ ಅದರಲ್ಲೂ ಸಹ ವಿಶೇಷವಾಗಿ ಈಗ ತಾನೇ ಒಂದು ಕುಟುಂಬ ವಿಸ್ತರಣಾಧಿಕಾರಿಯಾಗಿ ಸೆಲೆಕ್ಟ್ ಒಂದು ಸೇವೆಗೆ ಕೆಲಸಕ್ಕೆ ಬಂದಿರುವಂತಹ ನರಸಿಂಹಮೂರ್ತಿ ಅನ್ನುವಂಥ ವ್ಯಕ್ತಿ ಮಾತ್ರ ಡಾಕ್ಟರ್ ಹೇಳುವುದನ್ನೇ ವೈದ್ಯಾಧಿಕಾರಿ ಹೇಳುವುದನ್ನು ನಂಬೋದೇ ಇಲ್ಲ ಅನ್ನುವಂಥದ್ದು ಮತ್ತಷ್ಟು ಜೋರಾಗಿ ಕಿಸಕ್ಕನೆ ಅವನು ನಗುತ್ತಾನೆ ಅನ್ನುವಂಥದ್ದು. ಆವಾಗ ವೈದ್ಯರಿಗೆ ಸ್ವಲ್ಪ ಕೋಪ ಬರ್ತದೆ, ಯಾಕಂದ್ರೆ ನಾನು ಹೇಳ್ತಾ ಇರುವಂಥದ್ದು ಮಾತ್ರ ಮೇಲೆ ನಿಮ್ಗೆ ವಿಶ್ವಾಸ ಇಲ್ಲ ಅನ್ನುವಂಥದ್ದು ಲೆಕ್ಕದಲ್ಲಿ ಅವನು ಜೋರಾಗಿ ಅವನಿಗೆ ಸಿಟ್ಟಿನಿ ಅಂತ ಅವನು ಹೇಳ್ತಾನೆ. ಯಾಕಂದ್ರೆ ಬೇಕಾದ್ರೆ ಇವನನ್ನೇ ನೀವೇ ಕೇಳ್ರಿ ಅಂತಿಕೊಂಡು ಹೇಳಿ ಆ ನರಸಿಂಹಮೂರ್ತಿಯನ್ನು ಹೇಳ್ತಾನೆ. ಯಾಕಂದ್ರೆ ನೀನೇ ಕೇಳಪ್ಪ ಅವನಿಗೆ ಅಂತಿಕೊಂಡು ಹೇಳಿ ಅವ್ರು ಹೇಳ್ತಾರೆ. ಅವಾಗ ನರಸಿಂಹಮೂರ್ತಿ ಅವರು ವೈದ್ಯಾಧಿಕಾರಿಯ ಕುರ್ಚಿಯ ಮೇಲಿರುವಂಥ ಗೋಡೆಗೆ ನೇತು ಹಾಕಿರುವಂಥ ಒಂದು ಫೋಟೋವನ್ನು ತೋರಿಸ್ತಾನೆ ಮಗುಗೆ. ಯಾಕಂದ್ರೆ ವೈದ್ಯಾಧಿಕಾರಿ ಕುಂತಿರ್ತಾರೆ, ಕುಂತಿರುವಂತಹ ಚೇರಿನ ಮೇಲ್ಭಾಗದಲ್ಲಿ ಒಂದು ಮಹಾತ್ಮ ಗಾಂಧೀಜಿಯ ಫೋಟೋ ಒಂದು ಗೋಡೆಗೆ ಒಂದು ಮೋಳಿ ಹೊಡೆದು ಅದನ್ನು ಹಾಕಿರ್ತಾರೆ. ಹಾಕಿರುವಂತಹ ಫೋಟೋವನ್ನು
ತೋರಿಸ್ಕೊಂಡು ಅವ್ರು ಹೇಳ್ತಾನಂದ್ರೆ ಆ ಹುಡುಗನಿಗೆ ಆ ಫೋಟೋನ ತೋರಿಸ್ಕೊಂಡು ಆ ಹುಡುಗನಿಗೆ ಕೇಳ್ತಾನೆ ಲೋ ಹುಡುಗ ಫೋಟೋ ಯಾರ್ದಿದೆ ಹಾಗಾದ್ರೆ ಆ ಹುಡುಗನಿಗೆ ಕೇಳ್ತಾನೆ ಆ ಫೋಟೋ ಯಾರು ನೋಡು ಅಂತ ಇಟ್ಕೊಂಡು ಹೇಳ್ತಾನೆ ಅವಾಗ ನರಸಿಂಹಮೂರ್ತಿಯ ಒಂದು ವಿಚಾರವನ್ನು ಪ್ರಶ್ನೆ ಇಟ್ಕೊಂಡು ಆ ಮಗು ಹೇಳ್ತಾ ಇರುವಂತ ಏನಂದ್ರೆ ಮಹಾತ್ಮ ಗಾಂಧಿಯವರು ಸರ್ ನಾನು ಇದನ್ನ ಕಾಣೆ ಹಾಗಾದ್ರೆ ಈ ಫೋಟೋ ಮಹಾತ್ಮ ಗಾಂಧಿಯವರು ಹಾಗಾದ್ರೆ ಅದನ್ನ ನೇತು ಹಾಕಿರುವಂತ ಫೋಟೋ ಮಹಾತ್ಮ ಗಾಂಧಿಯವರು ಸರ್ ಅದನ್ನ ನಾನು ಕಾಣೆ ನನಗದು ಗೊತ್ತಿದೆ ಅಂತ ಹೇಳ್ತಾನೆ ನಿನ್ನ ಹೆಸರು ಏನಯ್ಯ ಹಾಗಾದ್ರೆ ಮತ್ತ ಆ ವೈದ್ಯಾಧಿಕಾರಿ ಅಥವಾ ಸರ್ ನರಸಿಂಹಮೂರ್ತಿ ಅವರು ಆ ಹುಡುಗನ ಕೇಳ್ತಾರೆ ನಿನ್ನ ಹೆಸರು ಏನಯ್ಯ ಹಾಗಾದ್ರೆ ನಿನ್ನ ಹೆಸರು ಏನು ಅಂತ ಕೇಳ್ತಾನೆ ಮಹಾತ್ಮ ಗಾಂಧಿ ಸರ್ ಅಂತಂದ್ರೆ ಸರ್ ಅನ್ನುವಂತ ಪದವನ್ನ ಶಾರ್ಟ್ ಫಾರ್ಮ್ ಆಗಿ ಹಳ್ಳಿ ಭಾಷೆಯಲ್ಲಿ ಸರ್ ಅಂತ ಬಳಸ್ತಾರೆ ಹಾಗಾಗಿ ಮಹಾತ್ಮ ಗಾಂಧಿ ಸರ್ ಅಂದ್ರೆ ಮಹಾತ್ಮ ಗಾಂಧೀಜಿ ಅವನ ನನ್ನ ಹೆಸರು ಮಹಾತ್ಮ ಗಾಂಧಿ ಸರ್ ಅಂತ ಆ ಮಗು ಹೇಳ್ತಾನೆ ಅವಾಗ ಆ ಮತ್ತ ನರಸಿಂಹಮೂರ್ತಿ ಕೇಳ್ತಾನೆ ಸುಳ್ಳು ಹೇಳಬೇಡ ಆ ಮಗುವನ್ನ ಸ್ವಲ್ಪ ಗದರಿಸು ಅಂತಂದ್ರೆ ಮಹಾತ್ಮ ಗಾಂಧಿ ಅಂತ ಹೇಳ್ತಾರೆ ಎಲ್ಲೋ ಒಂದು ಸುಳ್ಳು ಹೇಳ್ತಾ ಇದ್ದ ಅಂತ ಹೇಳಿ ಸುಳ್ಳು ಹೇಳಬೇಡ ನೋಡು ಅಂತ ಹೇಳಿ ಅವನಿಗೆ ಗದರಿಸ್ತಾರಂತ ಒಂದು ಮಾತಲ್ಲಿ ಧಾಟಿಯಲ್ಲಿ ಕೇಳ್ತಾನೆ ಅವಾಗ ಸುಳ್ಳು ಹೇಳಿ ನಿಮ್ಮ ತಾವ ನಾನು ಯಾವ ರಾಜ ಸಾಮ್ರಾಜ್ಯ ಇಸ್ಕೊಳ್ಬೇಕು ಹಾಗಾದ್ರೆ ಮಗು ಎಷ್ಟು ವಿಚಾರವಾಗಿ ಬದ್ಧವಾಗಿರುವಂತ ಮಾತು ಹೇಳ್ತದೆ ಸುಳ್ಳು ಹೇಳಿ ನಿಮ್ಮ ತಾವು ನಾನು ಯಾವ ರಾಜ್ಯ ಸಾರಿ ಯಾವ ಸಾಮ್ರಾಜ್ಯ ಇಸ್ಕೊಳ್ಬೇಕು ಹಾಗಾದ್ರೆ ನಾನು ನಿಮ್ಮ ಜೊತೆ ಸುಳ್ಳು ಹೇಳಿಕೊಂಡು ಯಾವ ಸಾಮ್ರಾಜ್ಯವನ್ನು ಇಸ್ಕೊಳ್ತಾ ಇದ್ದೇನೆ ನನಗೆ ಏನು ಸಿಗೋದಿಲ್ಲ ಅದನ್ನ ಸರಿ ಇದ್ದದ್ದನ್ನ ಹೇಳಿದ್ರೆ ಅಷ್ಟೇ ಆದ್ರೆ ಮಹಾತ್ಮ ಗಾಂಧಿ ಸುಳ್ಳು ಹೆಸರು ಹೇಳ್ಕೊಂಡು ನಿಮ್ಮ ಕಡೆಯಿಂದ ನಾನು ಸಾಮ್ರಾಜ್ಯ ಇಸ್ಕೊಳ್ತಾ ಇದ್ದೀನಿ ಏನು ಇಲ್ಲ ಅಂತ ಹೇಳಿ ಆ ವೈದ್ಯರಿಗೆ ನರಸಿಂಹಮೂರ್ತಿಗೆ ಪ್ರತ್ಯುತ್ತರವನ್ನ ಆ ಮಗು ಹೇಳ್ತದೆ ಅನ್ನುವಂಥ ಹಾಗಾದ್ರೆ ಅದೇ ಒಂದು ಸಂದರ್ಭದಲ್ಲಿ ಮುಂದೆ ಅದು ನೋಡುವುದರೆ ಎಲ್ಲರೂ ನಾಲಿಗೆ ಸೇರಿ ಹೋದವರಂತೆ ನಿಂತರು ಮಹಾತ್ಮ ಗಾಂಧಿಯವರ ಫೋಟೋವನ್ನು ಒಮ್ಮೆ ನಂತರ ರಕ್ತ ಮಾಂಸ ತುಂಬಿಕೊಂಡು ಉಸಿರಾಡುತ್ತಾ ನೋವನ್ನು ಅನುಭವಿಸುತ್ತಾ ನೆಲದ ಮೇಲೆ ತಮ್ಮ ಕಣ್ಣೆದುರಿಗೆ ನಿಂತಿರುವ ಮಹಾತ್ಮ ಗಾಂಧಿಯ ಕಡೆಗೊಮ್ಮೆ ದೃಷ್ಟಿಯನ್ನು ಬೀರುತ್ತಾ ನಿಂತರು ವೈದ್ಯಾಧಿಕಾರಿ ಮತ್ತು ಅವನ ಬಳಗ ಜಗತ್ತಿನ ಮೇಲೆ ತೀರಾ ಸೋಜಿಗದ ವಿಷಯವನ್ನು ಕಂಡವರಂತೆ ನಿಂತಿದ್ದನ್ನು ಕಂಡು ಮಹಾತ್ಮ ಗಾಂಧಿಗೆ ಬೇಸರವಾಯಿತು ಹಾಗಾದ್ರೆ ಹೇಳ್ತಾರೆ ಏನಂದ್ರೆ ಎಲ್ಲರೂ ನಾಲಿಗೆ ಸೇದಿ ಹೋದವರಂತೆ ನಿಂತರು ಯಾಕಂದ್ರೆ ಮಾತಾಡಲಿಕ್ಕೆ ಬರಲಿಲ್ಲ ಆದ್ರೆ ಮಹಾತ್ಮ ಗಾಂಧಿ ಹೆಸರು ಫೋಟೋವನ್ನು ತೋರಿಸಿಕೊಳ್ಳೆ ಮಹಾತ್ಮ ಗಾಂಧಿ ಹೆಸರು ಕೇಳಿಕೊಳ್ಳೆ ಗಾಂಧಿ ಅಂತ ಹೇಳ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಸೋಜಿಗವಾಗಿರುವಂತ ವಿಷಯವನ್ನು ಇವತ್ತು ನಾವೆಲ್ಲೋ ನೋಡ್ತಾ ಇದ್ದೀವಲ್ಲ ಅಂತ ಹೇಳಿ ಎಲ್ಲರೂ ಸಹ ಅದನ್ನೇ ಒಂದು ರೀತಿ ಮಾತಾಡಲಿಕ್ಕೆ ಸಾಧ್ಯವಾಗದೆ ಇರುವಂಥದ್ರಲ್ಲಿ ಎಲ್ಲರೂ ಸಹ ಸುಮ್ಮನೆ ಒಮ್ಮೆಲೆ ಒಂದು ರೀತಿ ಆಗಿರುವಂತಹ ಯಾರು ಮಾತಾಡಲಿಕ್ಕೆ ಸಾಧ್ಯವಾಗದೆ ಇರುವಂತಹ ಮಾತಾಡಲಿ ಎಲ್ಲ ಕೂತು ಬಿಟ್ಟರು ಅನ್ನುವಂಥದ್ದು ಅವಾಗ ಮಹಾತ್ಮ ಗಾಂಧಿಯ ಫೋಟೋವನ್ನು ಅಂದ್ರೆ ನೇತು ಹಾಕೊಂಡಿರುವಂತಹ ಮಹಾತ್ಮ ಗಾಂಧಿಯ ಫೋಟೋವನ್ನು ಒಮ್ಮೆ ನೋಡ್ತಾರೆ ಇಲ್ಲಿ ರಕ್ತ ಮಾಂಸನ ತುಂಬಿಕೊಂಡು ಉಸಿರಾಡುತ್ತಾ ಎಲ್ಲೋ ಒಂದು ಕಡೆ ತನ್ನ ನೋವನ್ನ ಅನುಭವಿಸುತ್ತಾ ಆ ನೆಲದ ಮೇಲೆ ತನ್ನ ಕಣ್ಣೆದುರಿಗೆ ನಿಂತಿರುವಂತಹ ಗಾಂಧೀಜಿಯನ್ನ ಮಹಾತ್ಮ ಗಾಂಧಿಯನ್ನ ಕಡೆಗೊಮ್ಮೆ ದೃಷ್ಟಿಸಿಬಿಡ್ತಾರೆ ಅಂದ್ರೆ ಒಂದ್ಸಲ ಮಗುನ ಕಡೆ ನೋಡ್ತಾರೆ ಒಂದ್ಸಲ ಫೋಟೋ ಕಡೆ ನೋಡ್ತಾರೆ ಮತ್ತು ಸಲ ಮಗು ಕಡೆ ನೋಡ್ತಾರೆ ಮತ್ತು ಸಲ ಫೋಟೋ ಕಡೆ ನೋಡ್ತಾರೆ ಇದೇ ರೀತಿ ಆಗಿರುವಂಥದ್ದನ್ನು ಮಾಡ್ತಾ ನಿಂತಿರ್ತಾರೆ ಆ ಎಲ್ಲ ವೈದ್ಯಾಧಿಕಾರಿ ಬಳಗ ಏನಲ್ಲ ವೈದ್ಯಾಧಿಕಾರಿ ಮತ್ತು ಅವನ ಬಳಗ ಏನಲ್ಲ ಎಲ್ಲೋ ಒಂದ್ ಕಡೆ ಜಗತ್ತಿನಲ್ಲಿ ಒಂದು ತೀರ ಸೂಚಕವಾಗಿರುವಂತಹ ವಿಷಯವನ್ನ ನಾವೆಲ್ಲ ಒಂದ್ ಕಡೆ ಒಂದು ಗಮನಿಸ್ತೇವೆ ಒಂದು ವಿಸ್ಮಯ ಅನ್ನುವಂತ ರೀತಿಯಲ್ಲಿ ಒಂದು ಅವರನ್ನೇ ನೋಡ್ತಾ ಇರುವಂತದ್ದನ್ನ ಕಾಣ್ತೀವಾಗ ಎಲ್ಲೋ ಒಂದ್ ಕಡೆ ಇವ್ರು ನೋಡ್ತಾ ಇರುವಂತಂದ್ರೆ ಆ ವೈದ್ಯಾಧಿಕಾರಿ ಮತ್ತು ಅವನ ಬಳಗ ಅವ ಮಹಾತ್ಮ ಗಾಂಧಿ ಫೋಟೋ ಇರ್ಬೋದು ಮತ್ತು ಈ ಗಾಂಧಿ ಫೋಟೋವನ್ನು ಈ ಗಾಂಧಿಯನ್ನು ನೋಡ್ತಾ ಇರುವಂತ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಮಹಾತ್ಮ ಗಾಂಧಿಗೆ ಬೇಸರ ಆಗಿರ್ಬೋದು ಅಂದ್ರೆ ಯಾರು ಮಹಾತ್ಮ ಗಾಂಧಿ ಒಂದು ಫೋಟೋದಲ್ಲಿರುವಂತಹ ಮಹಾತ್ಮ ಗಾಂಧಿಗೆ ಬೇಸರ ಆಗಿರ್ಬೋದು ಇಲ್ಲ ತನ್ನ ಮುಂದೆ ನಿಂತಿರುವಂತಹ ಈ ಗಾಂಧಿಗಾದ್ರೂ ಬೇಸರ ಆಗಿರಬಹುದು ಅನ್ನುವಂತ ಹಿನ್ನೆಲೆಯಲ್ಲಿ ಲೇಖಕರು ಅದನ್ನ ಬಳಸ್ತಾ ಹೋಗ್ತಾನೆ ಅನ್ನುವಂತ ಹಾಗಾದ್ರೆ ಮತ್ತೆ ಮುಂದುವರೆದಿದೆ ನನ್ನ ಕಾಯಿಲೆ ನೋಡಿ ಸರ್ ನನ್ನ ಅನಿವಾರ್ಯ ಎಂದ ಮಗು ಮತ್ತು ಸಹ ನೋವಿನಿಂದ ಹೇಳ್ತಾರೆ ನನ್ನ ಕಾಯಿಲೆ ಏನಿದೆ ನನಗೆ ನೋಡಿ ಸ್ವಾಮಿ ಸರ್ ಅದಕ್ಕೆ ಯಾಕಂದ್ರೆ ನನ್ನ ಅನಿವಾರ್ಯ ಅಂದ್ರೆ ನನ್ನ ಅನಿವಾರ್ಯದಲ್ಲಿ ಇದೆ ಸ್ವಲ್ಪ ನನಗೇನೋ ಒಂದು ಕಾಯಿಲೆ ನೋಡಿ ಸರ್ ಅಂತ ಇಟ್ಕೊಂಡಿರ್ತಾರೆ ಅವಾಗ ಮತ್ತೆ ಹೇಳ್ತಾರೆ ನಿನಗೆ ಈ ಹೆಸರು ಯಾರು ಕಟ್ಟಿರು ಹಾಗಾದ್ರೆ ಮತ್ತು ಸಹ ವೈದ್ಯರು ಕೇಳ್ತಾರೆ ನಿನ್ಗೆ ಈ ಹೆಸರನ್ನು ಕೊಟ್ಟಿದವರು ಯಾರು ಯಾರ ಹೆಸರಿಂದ ಕಟ್ಟಿದ್ದಾರೆ ಅಂತ ಇಟ್ಕೊಂಡು ಹೇಳ್ತಾರೆ ಅವಾಗ ನಮ್ಮ ಅಯ್ಯ ಕರಿಸಿದ್ದೇಗೌಡ ಅಂತವನೇ ವೈದ್ಯಾಧಿಕಾರಿ ಮಿಡ್ ವೈಫ್ ಅಮ್ಮನವರನ್ನು ಕರೆದು ಗಾಂಧಿಯನ್ನು ಪರೀಕ್ಷಾ ಕೊಠಡಿಗೆ ಕರೆದುಕೊಂಡು ಹೋಗಿ ಮಲಗಿಸುವಂತೆ ಹೇಳಿದಳು ಅವಳು ಹಾಗೆಯೇ ಮಾಡಿದಳು ನಾಲಿಗೆ ಕಣ್ಣು ಗಂಟಲು ನೋಡಿದ ಮೇಲೆ ಹೃದಯ ಶ್ವಾಸಕೋಶಗಳ ಪರೀಕ್ಷೆ ಮುಗಿಸಿ ಹೊಟ್ಟೆಯನ್ನು ಪರೀಕ್ಷೆ ಮಾಡಿದ ವೈದ್ಯಾಧಿಕಾರಿ ಗಾಂಧಿಯ ತಾಯಿಯ ಕಡೆಗೆ ತಿರುಗಿ ನಿನ್ನ ಹೆಸರೇನಮ್ಮ ಎಂದರು ಹಾಗಾದ್ರೆ ಇಷ್ಟೊಳಗೆ ಆ ಮಗು ಮತ್ತು ಸಹ ಅದನ್ನು ಪ್ರಶ್ನೆ ಮಾಡ್ತದೆ ಅಂದ್ರೆ ನನಗೆ ಏನು ಕಾಯಿಲೆ ಇದೆ ನೋಡಿ ಸರ್ ಅಂತಿಕೊಂಡು ಕೇಳಿದಾಗ ನಿನಗೆ ಈ ಹೆಸರು ಕೊಟ್ಟಿದ್ದವ್ರು ಯಾರು ಅಂತಿಕೊಂಡು ವೈದ್ಯಾಧಿಕಾರಿ ಕೇಳ್ತಾರೆ ಕೇಳಿದುಕೊಂಡು ಅವ್ರು ಹೇಳ್ತಾನೆ ನಮ್ಮ ಅಯ್ಯ ಕರಿಸಿದ್ದೇಗೌಡ ಅಂತ ಅವನು ಹಾಗಾದ್ರೆ ನಮ್ಮ ಅಜ್ಜ ಅಯ್ಯ ಇಲ್ಲ ಅಜ್ಜ ಕರಿಸಿದ್ದೇಗೌಡ ಅಂತ ಕೂಡ ಅದಾನೆ ಅವರೇ ನನಗೆ ಈ ಹೆಸರನ್ನು ಕೊಟ್ಟಿದ್ದಾರೆ ಅಂತಿಕೊಂಡು ಹೇಳಿ ಆ ಒಂದು ಗಾಂಧಿ
ಆ ವೈದ್ಯರ ಅಧಿಕಾರಿಯನ್ನ ಕುರಿತು ಹೇಳ್ತಾನೆ. ಅಂತ ಸಂದರ್ಭದಲ್ಲಿ ಮತ್ತೆ ಮಿಡ್ ವೈಫ್ ಅಮ್ಮನವರನ್ನ ಕರೆದು ಆಗ ವೈದ್ಯಾಧಿಕಾರಿಗಳು ಆ ಮಿಡ್ ವೈಫ್ ಅಮ್ಮನವರು ಅಂದ್ರೆ ಮಿಡ್ ವೈಫ್ ಅಂದ್ರೆ ಸೂಲಗಿತ್ತಿ ಅಥವಾ ನರ್ಸ್ ಅಂತಿಕೊಂಡು ನಾವು ಹೇಳ್ತೇವಲ್ಲ, ಅಥವಾ ವೈದ್ಯಾಧಿಕಾರಿಗೆ ಸಹಾಯ ಮಾಡಲಿಕ್ಕೆ ಇರುವಂತಹ ಒಂದು ವೈದ್ಯಕೀಯ ಸೇವಕಿ ಅಂತಿಕೊಂಡು ರೂಪದಲ್ಲಿ ಅದನ್ನ ನಾವು ಗಮನಿಸಬಹುದು. ಹಾಗಾದ್ರೆ ಆ ಮಿಡ್ ವೈಫ್ ಅಮ್ಮನವರನ್ನ ಕರೆದು ಗಾಂಧಿಯನ್ನು ಪರೀಕ್ಷೆಯ ಕೊಠಡಿಗೆ ಕರೆದುಕೊಂಡು ಹೋಗಿ ಮಲಗಿಸುವಂತೆ ಹೇಳಿದ ಆ ಒಂದು ನರ್ಸ್ ಅನ್ನ ಕರೀತಾನೆ. ನರ್ಸಿಗೆ ಕರೆಸಿ ಹೇಳ್ತಾನೆ ಅಂದ್ರೆ ಈ ವೈದ್ಯಾಧಿಕಾರಿನ ಪರೀಕ್ಷೆ ಮಾಡುವಂತಹ ಕೊಠಡಿಗೆ ಕರ್ಕೊಂಡು ಹೋಗಿ ಅಲ್ಲಿ ಮಲಗಿಸಿ ಅಂತ ಹೇಳಿ ಅವರಿಗೆ ಹೇಳ್ಕೊಂಡು ಕಳಿಸ್ತಾನೆ ಅನ್ನುವಂಥದ್ದು. ಒಂದು ಕೂಡಲೇ ಹೋಗಿ ಮಲಗಿವಂತೆ ಹೇಳಿದ ಆ ಗಾಂಧಿಗೂ ಹೇಳ್ತಾನೆ ಹೋಗಿ ಮಲ್ಕೋಗಲ್ಲ ಅಂತ ಹೇಳ್ಕೊಂಡು ಪರೀಕ್ಷೆ ಮಾಡಬೇಕು ಮಲ್ಕೋಗಂತ ಹೇಳ್ತಾನೆ. ಅಂತ ಒಂದು ಸಂದಲ್ಲಿ ಅವಳು ಹಾಗೆಯೇ ಮಾಡ್ತಾರೆ, ನಾವು ಹಾಗೆ ಮಾಡುವಂಥದ್ದನ್ನು ಮಾಡ್ತಾರೆ. ಅವಾಗ ಹೋದ ಕೂಡಲೇ ಅಲ್ಲಿ ನಾಲಿಗೆ ಕಣ್ಣು ಗಂಟಲು ನೋಡಿದ ಮೇಲೆ ಹೃದಯ ಶ್ವಾಸಕೋಶದ ಪರೀಕ್ಷೆ ಮುಗಿಸ್ಬಿಟ್ರೆ ಮಗುಗೆಲ್ಲ ಒಂದ್ ಕಡೆ ಕಾಯಿಲೆ ಅದ ಅಂದ್ಕೊಂಡು ಏನೇನು ಕಾಯಿಲೆ ಅದ ಅಂತ ಹೇಳಿದ್ರೆ ಸಹಜವಾಗಿ ನೋಡುವಂಥ ಒಂದು ನಾಲಿಗೆ ಇರ್ಬೋದು ಕಣ್ಣಿರ್ಬೋದು ಮತ್ತೊಂದು ಗಂಟು ಇವು ಮೂರನ್ನ ಪರೀಕ್ಷೆ ಮಾಡಿ ಆಗುತ್ತೆ. ಇದರ ಜೊತೆಗೆ ಹೃದಯ ಮತ್ತು ಶ್ವಾಸಕೋಶ ಇವೆರಡನ್ನೂ ಸಹ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಆದ ಕೂಡಲೇ ಸ್ವಲ್ಪ ಹೊಟ್ಟೆಯನ್ನ ಪರೀಕ್ಷೆ ಮಾಡಿದ ವೈದ್ಯಾಧಿಕಾರಿ ಇದಾದ ಕೂಡಲೇ ಹೊಟ್ಟೆಯನ್ನ ಪರೀಕ್ಷೆ ಮಾಡ್ತಾರೆ. ಹೊಟ್ಟೆಯನ್ನ ಪರೀಕ್ಷೆ ಅಂದ್ರೆ ನೋಡಿ ಒಂದು ಕಡೆಯಾಗಿರುವಂಥ ಒಂದು ಕಡೆಯಿಂದ ಪರೀಕ್ಷೆ ಮಾಡ್ಕೊಂತ ಬರ್ತಾರೆ. ಪರೀಕ್ಷೆ ಆದ ಕೂಡಲೇ ಕೊನೆಯದಾಗಿರುವಂಥ ಹೊಟ್ಟೆ ಪರೀಕ್ಷೆಯನ್ನು ಮಾಡ್ಕೊಂಡು ಹೊಟ್ಟೆ ಪರೀಕ್ಷೆಯನ್ನು ಮಾಡಿಕೊಂಡು ಅವ್ರು ಹೇಳ್ತಾರೆ ಆ ತಾಯಿಯ ಕಡೆಗೆ ತಿರುಗಿ ಅಂದ್ರೆ ಆ ಗಾಂಧಿಯ ತಾಯಿಯ ಕಡೆ ತಿರುಗಿ ಆಗ ಹೇಳ್ತಾರೆ ನಿನ್ನ ಹೆಸರೇನಮ್ಮ ಎಂದ. ಹಾಗಾದ್ರೆ ನಿನ್ನ ಹೆಸರೇನು ಅಂತ ಆ ತಾಯಿಗೆ ಕೇಳ್ತಾಳೆ. ಅವಾಗ ನಿಂಗಮ್ಮ ಸ್ವಾಮಿ, ಹಾಗಾದ್ರೆ ನನ್ನ ಹೆಸರು ನಿಂಗಮ್ಮ ಅಂತ ಹೇಳಿ ಆ ತಾಯಿ ಆ ಒಂದು ವೈದ್ಯಾಧಿಕಾರಿ ತನ್ನ ಹೆಸರನ್ನು ಹೇಳ್ತಾಳೆ. ಅನ್ನುವಂಥದ್ದು ನೋಡಮ್ಮ, ನಿಮ್ಮ ಹುಡುಗನಿಗೆ ಬಟ್ಟೆಯಲ್ಲಿ ನೀರು ಸೇರಿಕೊಂಡಿದೆ, ಜೊತೆಗೆ ಕಾಲುಗಳು ಊದುಕೊಂಡಿವೆ. ಇದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ. ಆಗಲೇ ಕಪ್ಪು ಇಲಿಗೋ ಲಿವರ್ ಕಾಯಿಲೆ ಹಬ್ಬಿ ಅದು ಮುಟ್ಟಿದರೆ ಸಾಕು ಗಾಂಧಿ ಬಟ್ಟೆ ನೋವು ಅಂತ ಪಡ್ಕೋತಾನೆ. ಹಾಗಾದ್ರೆ ಇಲ್ಲಿ ಆಗಿರುವಂಥದ್ದು ಎಷ್ಟು ಏನಂದ್ರೆ ನಿಮ್ಮ ಹುಡುಗನಿಗೆ ಇಲ್ಲಿ ಇರುವಂಥ ನಿಮ್ಮ ಹುಡುಗನಿಗೆ ಗಾಂಧಿಗೆ ಗಾಂಧಿಯ ಬಟ್ಟೆಯಲ್ಲಿ ನೀರು ಸೇರ್ಕೊಂಡಿದೆ. ಹಾಗಾದ್ರೆ ಆ ಒಂದು ಬಟ್ಟೆಯಲ್ಲಿ ಅವನಿಗೆ ನೀರು ಸೇರ್ಕೊಂಡಿದೆ, ಜೊತೆಗೆ ಕಾಲುಗಳು ಊದುಕೊಂಡಿವೆ, ಕಾಲುಗಳಿಗೆ ಬಾವು ಬಂದಿದೆ ಅಂತ ಹೇಳ್ತಾರೆ. ಇದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ. ಹಾಗಾದ್ರೆ ಇದು ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಕಾಯಿಲೆ ಇದೆ. ಆಗಲೇ ಕಪ್ಪು ಇಲಿಗೋ ಇಲ್ಲಿ ಅಂದ್ರೆ ಲಿವರ್ ಅಂದ್ರೆ ಕಪ್ಪು ಲಿವರ್ಗೆ ಏನಿದ ಕಾಯಿಲೆ ಹಬ್ಕೊಂಡಿದೆ. ಇದು ಒಂದು ಕಾಯಿಲೆ ಅವನ ಒಂದು ಲಿವರ್ಗೆ ಅದು ಹಬ್ಕೊಂಡಿದೆ ಅಂತ ಹೇಳ್ತಾರೆ. ಅದಕ್ಕೆ ಮುಟ್ಟಿದ ಸಾಕು ಗಾಂಧಿ ಅಲ್ಲಿ ಹೊಟ್ಟೆ ನೋವು ಅಂತ ಅಲ್ಲಿ ಪಡ್ಕೋತಾನೆ. ಯಾಕಂದ್ರೆ ಅವನಿಗೆ ಆ ಒಂದು ಊದ್ಕೊಂಡಿರುವಂತಹ ಅಂದ್ರೆ ಲಿವರ್ಗೆ ಒಂದು ಸ್ವಲ್ಪ ಅಲ್ಲಿ ಊದ್ಕೊಂಡಿರೋದ್ರಿಂದ ಆ ಒಂದು ಲಿವರ್ಗೆ ರೋಗ ಹಬ್ಬಿಕೊಂಡಿರೋದ್ರಿಂದ ಅಲ್ಲಿ ಸ್ವಲ್ಪ ನೀವು ಮುಟ್ಟಿದ್ರೆ ಸಾಕು ಅವನಿಗೆ ನೋವು ಬರ್ತದೆ, ಹಾಗಾಗಿ ಅವನು ಅದನ್ನು ಪಡ್ಕೋತಾನೆ ಅಂತ ಹೇಳಿ ಆ ಒಂದು ವೈದ್ಯರು ಆ ತಾಯಿಗೆ ಹೇಳ್ತಾಳೆ. ಅನ್ನುವಂಥದ್ದು ಏನು ಸ್ವಾಮಿ ನಿಮ್ಮ ಎಕ್ಕಡ ಮೂರು ಮೈಲಿ ನಡಿಬೇಕಾದ್ರೆ 30 ತಾವ ಕೂತ್ಕೊಂಡು ತೆವಳಕೊಂಡು ಬಂದ, ಊರಿ ಉಳಿಸಿಕೊಡಿ ನಾಳೆ ನಮ್ಮಪ್ಪನ್ನ ಕರ್ಕೊಂಡು ಬರ್ತೀನಿ ತಂದೆ ಇಲ್ಲದ ತಬ್ಬಲಿ. ಹಾಗಾದ್ರೆ ಮತ್ತು ಸಹ ತಾಯಿ ಹೇಳ್ತಂದ್ರೆ ಏನೋ ಸ್ವಾಮಿ ನಿಮ್ಮ ಎಕ್ಕಡ, ಹಾಗಾದ್ರೆ ನಾವು ನಿಮ್ಮ ಚಪ್ಪಲಿಗೆ ಸಮ. ಎಕ್ಕಡ ಅಂದ್ರೆ ಚಪ್ಪಲಿ, ಏನೋ ಒಂದು ಎಕ್ಕಡ ಅಂದ್ರೆ ಇದು ಎಲ್ಲೋ ಒಂದ್ ಕಡೆ ಆ ಮಗು ಇರ್ಬೋದು ನಾನಿರ್ಬೋದು ನಿಮ್ಮ ಚಪ್ಪಲಿಗೆ ಸಮ ಅಂತಿಕೊಂಡು ಹೇಳ್ತಾರೆ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಏನೋ ಸ್ವಾಮಿ ನಿಮ್ಮ ಎಕ್ಕಡ ಅಂದ್ರೆ ನಾವು ನಿಮ್ಮ ಚಪ್ಪಲಿಗೆ ಸಮಾನ ಇದ್ದವನು ಅಂತಿಕೊಂಡು ಹೇಳಿ ಆ ತನ್ನ ಒಂದು ದಾರುಣವಾಗಿರುವಂತಹ ಬದುಕಿನ ಸ್ಪಷ್ಟವಾಗಿರುವಂತಹ ಚಿತ್ರವನ್ನ ಕೇವಲ ಒಂದು ಮಾತಿನಲ್ಲಿ ಆ ತಾಯಿ ಹೇಳ್ತಂದ್ರೆ ನಮಗೆ ಯಾವುದೇ ರೀತಿಯಾಗಿರುವಂತಹ ಗತಿ ಇಲ್ಲದೆ ಇರುವಂತಹವರು ಅಥವಾ ಎಲ್ಲೋ ಒಂದ್ ಕಡೆ ನಮಗೆ ವೈದ್ಯಕೀಯ ಒಂದು ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಎಲ್ಲೋ ಒಂದ್ ಕಡೆ ನಮಗೆ ಕಿತ್ತು ತಿನ್ನುವಂತಹ ಬಡತನ ಇದೆ ಅಂತ ಹೇಳ್ಬೇಕಾದ್ರೆ ಒಂದೇ ಒಂದ್ ರೀತಿ ಇರುವಂತಹ ಮಾತು ಹೇಳ್ತಾರೆ. ಏನೋ ಸ್ವಾಮಿ ನಿಮ್ಮ ಎಕ್ಕಡ, ಹಾಗಾದ್ರೆ ಏನೋ ಸ್ವಾಮಿ ನಾವು ನಿಮ್ಮ ಚಪ್ಪಲಿಗೆ ಸಮಾನಿದ್ದವರು ಅಂತ ಹೇಳ್ತಾರೆ. ಮೂರು ಮೈಲಿ ನಡಿಬೇಕಾದ್ರೆ, ಹಾಗಾದ್ರೆ ಮೂರು ಮೈಲಿ ನಡಿಬೇಕಾದ್ರೆ 30 ತಾವ ಕುತ್ಕೊಂಡು ತೆಳ್ಕೊಂಡು ಬಂತಂದ್ರೆ ಅಷ್ಟು ನೋವಾಗ್ತಾ ಇದೆ ಅವನಿಗೆ. 33 ಮೈಲಿ ನಡಿಬೇಕಾದ್ರೆ 30 ಜಗದಲ್ಲಿ ಹೋಗಿ ಕುತ್ಕೊಳ್ತಾನೆ, ಒಂದ್ಸಲ ಹೊಟ್ಟೆ ನೋವು ಅಂತ ಇಟ್ಕೊಂಡು ಒದ್ದಾಡ್ತದೆ ಮಗು. ಆ ರೀತಿಯಾಗಿರುವಂತ ನೋವನ್ನು ಪಡ್ಕೊಳ್ತಾನೆ. ಉಳಿಸ್ಕೊಡಿ ಏನಾದ್ರೂ ಮಾಡಿ ನನ್ನ ಮಗನಿಗೆ ನೀವು ಉಳಿಸ್ಕೊಡಿ ಅಂತ ಇಟ್ಕೊಂಡು ಹೇಳ್ತಾರೆ. ನಾಳೆ ಯಾಕೆಂದ್ರೆ ನಾಳೆಗೆ ನಮ್ಮಪ್ಪನ ಕರ್ಕೊಂಡು ಬರ್ತೀನಿ, ನಮ್ಮಪ್ಪನಿಗೆ ನಮ್ಮಪ್ಪನಿಗೆ ನಾನು ಕರ್ಕೊಂಡು ಬರ್ತೀನಿ ಅಂತ ಇಟ್ಕೊಂಡು ಹೇಳಿ ಆ ತಾಯಿ ಹೇಳ್ತಾರೆ ತಂದೆ ಇಲ್ಲದ ತಬ್ಬಲಿ. ಹಾಗಾದ್ರೆ ಗಾಂಧೀಜಿಯವರ ತಂದೆನೂ ಸಹ ಇಲ್ಲ, ಅವನು ಸಹ ತಬ್ಬಲಿ ಆಗಿದ್ದಾನೆ ಅಂತ ಇಟ್ಕೊಂಡು ಹೇಳ್ತಾರೆ. ನಿನ್ನ ಗಂಡನಿಗೆ ಏನಾಗಿ ಸತ್ತು ಹೋದ ಸ್ವಾಮಿ, ಸೇದಿ ಇಳಿಸೋಕೆ ಸಾಹುಕಾರ ತಾವ ಇದ್ರು. ಒಂದು ದಿನ ಮರದ ಮೇಲಿಂದ ಬಿದ್ದು ಪಕ್ಕನೆ ಪ್ರಾಣ ಬಿಟ್ಬಿಟ್ರು. ಹಾಗಾದ್ರೆ ಆ ತಾಯಿಗೆ ಪ್ರಶ್ನೆ ಮಾಡ್ತಾರೆ ವೈದ್ಯಾಧಿಕರು, ಹಾಗಾದ್ರೆ ನಿನ್ನ ಗಂಡನಿಗೆ ಏನಾಗಿತ್ತು, ಅವನಿಗೆ ಏನಾಗಿ ಸತ್ತುಹೋದ ಅಂತ ಕೇಳಿದ್ಕೊಳ್ಳೆ ಆ ತಾಯಿ ಹೇಳ್ತಾರೆ ಸ್ವಾಮಿ ಸೇಂದಿ ಇಳಿಸೋಕೆ ಸಾಹುಕಾರ ತಾವ ಇದ್ರು. ಹಾಗಾದ್ರೆ ಸೇಂದಿ ಅನ್ನುವಂಥದ್ದು ಒಂದು ರೀತಿಯಾಗಿರುವಂತಹ ದ್ರವ ರೂಪ, ಅದು ಸೇಂದಿ ಇಳಿಸೋಕೆ ಅವರೊಬ್ಬರು ಸಾಹುಕಾರ ತಾವ ಕೆಲಸ ಮಾಡ್ತಾ ಇದ್ರು. ಒಂದು ದಿನ ಏನಿದೆ ಅಂತ ಕೂಡ ಮರದ ಮೇಲಿಂದ ಬಿದ್ದು ಪಕ್ಕನೆ ಪ್ರಾಣ ಬಿಟ್ಬಿಟ್ರು, ಒಮ್ಮಿಂದೊಮ್ಮೆ ಪ್ರಾಣ ಹೋಗ್ಬಿಡ್ತು ಮೇಲಿಂದ ಆ ಗಿಡದ ಮೇಲಿಂದ ನಿಮ್ಗೆ ಕೆಳಗೆ ಬಿದ್ರಲ್ಲ ಅವಾಗ ಜೀವ ಹೋಯ್ತು ಅಂತ ಇಟ್ಕೊಂಡು ಅವನು ಹೇಳ್ತಾರೆ. ವೈದ್ಯರು ಹೇಳ್ತಾರೆ ಅಯ್ಯೋ ಪಾಪ ನೋಡಮ್ಮ ನಿಮ್ಮ ಹುಡುಗನಿಗೆ ಎಕ್ಸ್ರೇ ಆಗಬೇಕು, ಹೃದಯದ ಪರೀಕ್ಷೆ ಮಾಡಬೇಕು, ರಕ್ತ ಮೂತ್ರ ಪರೀಕ್ಷೆ ಮಾಡಬೇಕು,
ಇಲ್ಲಾಗೋ ವಿಷಯವಲ್ಲ ಇದು ಇವನ್ನ ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ಸೇರಿಸಬೇಕು ನಾನು ಎಲ್ಲರನ್ನೂ ಬರೆದು ಕೊಡ್ತೀನಿ ಹೊಟ್ಟೆಯಲ್ಲಿರೋ ನೀರು ಕಡಿಮೆ ಆಗೋಕೆ ಈಗ ಎರಡು ಗುಳಿಗೆ ನುಂಗಿಸ್ತೀನಿ ಇವೆಂದು ಹೇಳಿ ನೀರು ತರಿಸಿ ಗುಳಿಗೆಗಳನ್ನು ನುಂಗಿಸಿಯೇ ಬಿಟ್ಟರು ಸರಸರನೆ ದೊಡ್ಡ ಆಸ್ಪತ್ರೆಗೆ ಗಾಂಧಿಯ ಕಾಯಿಲೆಯ ವಿಷಯವಾಗಿ ತಾವು ಪತ್ತೆ ಹಚ್ಚಿರುವುದು ವಿವರಗಳನ್ನು ನಮೂದಿಸಿ ಕೈಗೆ ಕೊಟ್ಟರು ಹಾಗಾದರೆ ವೈದ್ಯರು ಹೇಳ್ತಾರೆ ಯಾಕಂದ್ರೆ ಅವರು ಗಂಡನೂ ಸಹ ಮೇಲಿಂದ ಬಿದ್ದು ಸತ್ತು ಅಂತಿಕೊಂಡು ಹೇಳಬೇಕಾದ್ರೆ ಅಯ್ಯೋ ಪಾಪ ಅನ್ನುವಂಥ ಒಂದು ಅನುಕಂಪದ ನುಡಿಯನ್ನು ವೈದ್ಯರು ಹೇಳ್ತಾರೆ ಆದಕ್ಕೂ ಎಂದು ಹೇಳ್ತಾನೆ ನಿಮ್ಮ ಹುಡುಗನಿಗೆ ನೋಡಮ್ಮ ನಿಮ್ಮ ಹುಡುಗನಿಗೆ ಎಕ್ಸ್ರೇ ಆಗಬೇಕು ಹಾಗಾದರೆ ಇದು ಕಾಯಿಲೆ ಅನ್ನುವಂಥ ಮಟ್ಟ ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗಿರುವುದರಿಂದ ಇವನಿಗೆ ಎಕ್ಸ್ರೇ ಆಗಬೇಕು ಹೃದಯದ ಪರೀಕ್ಷೆ ಮಾಡಿಕೊಳ್ಬೇಕು ಮೂತ್ರ ರಕ್ತ ಪರೀಕ್ಷೆ ಮಾಡಬೇಕು ಇವೆಲ್ಲವೂ ಸಹ ದೊಡ್ಡದಾಗಿರುವಂಥ ಪರೀಕ್ಷೆ ಇರುವುದರಿಂದ ಇವೆಲ್ಲವೂ ಸಹ ಇಲ್ಲಾಗುವಂಥ ವಿಷಯ ಅಂದರೆ ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದು ಸಾಮಾನ್ಯವಾಗಿ ಸಣ್ಣದಾಗಿರುವಂಥ ಒಂದು ಆಸ್ಪತ್ರೆ ಇರುವುದರಿಂದ ಇವೆಲ್ಲವೂ ಸಹ ಇಲ್ಲಿ ಸಾಧ್ಯ ಇಲ್ಲ ಇವನೇನು ಮಾಡಬೇಕು ಇವನನ್ನು ನೀವು ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ಜಿಲ್ಲಾಸ್ಪತ್ರೆಗೆ ನೀವು ಕರ್ಕೊಂಡು ಹೋಗಬೇಕು ಅಲ್ಲೆಲ್ಲವನ್ನೂ ಸಹ ನನ್ನ ಚೀಟಿಯಲ್ಲಿ ಬರೆದು ಕೊಡ್ತೀನಿ ಹಿಂಗಾಗಿದೆ ಅಂತಕೊಂಡು ನಾನು ಬರೆದು ಕೊಡ್ತೀನಿ ಈ ಚೀಟಿಯನ್ನು ತಗೊಂಡು ನೀನು ಆಸ್ಪತ್ರೆಗೆ ಆ ಮಗುವನ್ನು ಕರ್ಕೊಂಡು ಹೋಗುವಂತ ಇಕ್ಕೊಂಡು ಹೇಳಿ ಅವನು ಒಂದು ಪತ್ರವನ್ನು ಬರೆದು ಆ ಒಂದು ತಾಯಿಯ ಕೈಗೆ ಕೊಡುವಂಥ ಒಂದು ಕೆಲಸವನ್ನು ಅಂತಂದರೆ ಆದರೂ ಈಗ ಸದ್ಯದ ಮಟ್ಟಿಗೆ ಅವನಿಗೆ ಹೊಟ್ಟೆಯಲ್ಲಿ ನೀರು ತುಂಬಿಕೊಳ್ಳುವುದರಿಂದ ಆ ನೀರು ಕಡಿಮೆ ಆಗಲಿಕ್ಕೆ ಎರಡು ಗುಳಿಗೆಯನ್ನು ಕೊಟ್ಟು ಕೊಡ್ತೇನೆ ಅಂತ ಹೇಳಿ ಆ ಎರಡು ಗುಳಿಗೆಯನ್ನು ಅಲ್ಲೇ ನೀರನ್ನು ತರಿಸಿ ಅವನಿಗೆ ನುಂಗಾಕಿಸ್ತಾನೆ ಹಾಗೂ ಅವೆಲ್ಲವನ್ನು ತಾನು ಪತ್ತೆ ಹಚ್ಚಿರುವಂಥ ವೈದ್ಯಕರು ತಾನೇನು ಪತ್ತೆ ಹಚ್ಚಿದ್ರೆ ಗಾಂಧಿಯ ಕಾಯಿಲೆಯ ಬಗ್ಗೆ ಅವೆಲ್ಲವನ್ನು ಬರೆದು ಕೊಟ್ಟುಕೊಂಡು ನೀವು ಜಿಲ್ಲಾಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಅದರ ಮೇಲೆ ನಮೂದಿ ಮಾಡಿಕೊಂಡು ಆ ಚೀಟಿಯನ್ನು ಆ ತಾಯಿ ಮತ್ತು ಮಗನಿಗೆ ಅವನು ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾನೆ ಉಳಿದಿರುವಂಥ ಭಾಗವನ್ನು ಮುಂದಿನ ತರಗತಿಯಲ್ಲಿ ನೋಡುವ ಅನ್ನುವಂಥದ್ದು.